ಪ್ರೀತಿಯಿಂದ ಪ್ರೀತಿಯಿಂದ. ಈಗ ನಾನು ಹೇಳ್ತಿರೋ ವಿಷಯಗಳನ್ನ ಸರಿಯಾಗಿ ಕೇಳಿಸ್ಕೊ. ಈಗ ಸದ್ಯಕ್ಕೆ ನಾನು ನೀನು ಇಬ್ರು ಈ ಮದುವೆನ ಸಂತೋಷದಿಂದ ಒಪ್ಕೊಂತಾರೆ ನಾಟ್ಕಾಡೋಣ. ಮದುವೆನೂ ಆಗ್ಬಿಡೋಣ. ಒಂದು 6 ತಿಂಗಳು ಹಾಗೂ ಹೀಗೂ ನಿನ್ ಪಾಡಿಗೆ ನೀನು ನನ್ನ ಪಾಡಿಗೆ ನಾನು ಇದ್ಬಿಡೋಣ. ನಮ್ಮ ಅಪ್ಪ ಅಮ್ಮಾಜಿ ಮೇಲೆ ಗೆದ್ದಿದ್ದೀನಿ ಅಂತ ಸಂಭ್ರಮ ಪಟ್ಟು ಸುಮ್ಮನಾಗ್ತಾರೆ. 6 ತಿಂಗಳು ಆಗ್ತಿದ್ದಾಗೆ ನಾವಿಬ್ರು ಮಾತಾಡ್ಕೊಂಡು ಡೈವರ್ಸಿಗೆ ಅಪ್ಲೈ ಮಾಡೋಣ. ಹೇಗಿದೆ ಐಡಿಯಾ? ಮದ್ವೆ ಅಂದ್ರೆ ಹುಚ್ಚಾಟ ಅಂತ ಅನ್ಕೊಂಡಿದ್ದೀರೇನ್ರಿ ಗೌತಮ್? ಮದ್ವೆ ಆಗ್ಬೇಕಂದ್ರೆ ಡೈವರ್ಸ್ ತಗೋಬೇಕಂತೆ. ಲೈಫ್ ಅಂದ್ರೆ ಆಟ ಅಂತ ಅನ್ಕೊಂಡಿದ್ದೀರಾ? ಇಂಥ ಚಿಲ್ಲರೆ ಐಡಿಯಾಗಳನ್ನ ನನ್ನ ಹತ್ರ ಹೇಳೋಕೆ ನಾಚಿಕೆ ಆಗಲ್ಲ ನಿಮ್ಗೆ? ನನ್ನ ಲೈಫಿಗೆ ದೊಡ್ಡ ಶಾಪ ನೀನು. ಯಾವ ಗಳಿಗೆಯಲ್ಲಿ ನನ್ನ ಅಪ್ಪನ ಕಣ್ಣಿಗೆ ಬಿದ್ದ್ಯೋ ಆಗಿನಿಂದ ನನ್ನ ಅಪ್ಪ ನಿನ್ ಜೊತೆ ಮದುವೆ ಮದುವೆ ಅಂತ ಪ್ರಾಣ ತಿಂತಿದ್ದಾರೆ. ಈಗ ನಿನ್ನನ್ನು ಮದುವೆ ಆಗದೆ ಬೇರೆ ದಾರಿನೇ ಇಲ್ಲ. ಹೇಳೋ, ಮದುವೆ ಆಗ್ತೀಯೋ ಇಲ್ವೋ? ಮದುವೆ ಆಗ್ತೀಯೋ ಇಲ್ವೋ ಹೇಳೋ. ನೀನು ಕೇಳ್ತಾ ಇರೋದು ಹೇಳೋ, ಹೇಳೆ ಹೇಳೋ. Stop this nonsense. ಯಾರು ನೀನು? ಥ್ಯಾಂಕ್ಸ್ ತೇಜು. ನನಗೆ ನಿಮ್ಮನ್ನ ಮರೆಯೋಕ್ಕಾಗ್ತಿಲ್ಲ ತೇಜು. ನನಗೂ ನಿನ್ನನ್ನು ಮರೆಯೋಕ್ಕಾಗ್ತಿಲ್ಲ ನೀಲು. ನವಿಲು ನೀಲ ಆದ್ಮೇಲೂ ನಾನು ನಿಮ್ಗೆ ಇಷ್ಟ ಆಗಿದ್ದೀನಾ ತೇಜು? ನನಗೆ ನವಿಲು ಬೇರೆ ಅಲ್ಲ, ನೀಲ ಬೇರೆ ಅಲ್ಲ. ನನ್ನ ನವಿಲು ನೀಲಿ ನೀಲಿಯಾಗಿ ನನ್ನ ಹೃದಯ ಪೂರ್ತಿ ಆವರಿಸ್ಕೊಂಡ್ಬಿಟ್ಟಿದೆ ನೀಲು. ನಾನು ಸಾಯೋವರೆಗೂ ನಿಮ್ಮ ನೆನಪಲ್ಲೇ ಇರಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ತೇಜು. ನಿನ್ನ ಪ್ರೀತಿ ಎಷ್ಟು ತೀವ್ರವಾಗಿದೆ ಅಂತ ಈಗ ನನಗೆ ಅರ್ಥ ಆಗ್ತಿದೆ ನೀಲು. ಸ್ವಲ್ಪ ಧೈರ್ಯ ಮಾಡಿ ನನ್ನ ಜೀವನದಲ್ಲಿ ಹತ್ರ ಬರಬಾರ್ದಾ ನೀಲು? ಬರಬಹುದು, ಆದರೆ ಚೈನಾ ವಾಲ್ ಥರ ನಿಮ್ಮ ಅಮ್ಮಾಜಿ ಅಡ್ಡ ನಿಂತಿದ್ದಾರಲ್ಲ, ನೀವೇ ಆ ಗೋಡೆನ ದಾಟಿ ನನ್ನ ಕಡೆ ಬರ್ಬೋದಲ್ಲ ತೇಜು? ಬರ್ಬೋದು, ಆದರೆ ಮೌಂಟ್ ಎವರೆಸ್ಟ್ ಥರ ನಿಮ್ಮ ಅಪ್ಪಯ್ಯ ಅಡ್ಡ ಇದ್ದಾರಲ್ಲ. ಮತ್ತೆ ಏನಿಲ್ಲ. ಐ ಲವ್ ಯು ತೇಜು. ಐ ಟು ಲವ್ ಯು ನೀಲು.
ಓಜಸ್? ನನ್ನ ನವಿಲು ಇವತ್ತು ತುಂಬ ಸುಂದರವಾಗಿ ಕಾಣ್ತಾ ಇದೆ. ಅದನ್ನು ಸೇಫಾಗಿ ಮನೆವರೆಗೂ ತಲುಪಿಸ್ಬೇಕಲ್ಲ. ನಿಮ್ಮ ಮನೆ ರಸ್ತೆವರೆಗೂ ಬಂದು ಬಿಟ್ಕೊಡ್ಲಾ? ಸೌಮ್ಯ, ನೀಲನ್ನ ಚಿಂದಿ ಉಡಾಯಿಸ್ಬಿಟ್ಟೆ. ನನ್ನನ್ನೇ ಮದುವೆ ಆಗ್ಬೇಕು ಅಂತ ಹಠ ಮಾಡಿ ಅವಳಿಗೆ ಕೈಕಾಲು ಬೀಳಿಸ್ಬಿಟ್ಟೆ. ನಾನು ಸರಿಯಾಗೇ ಮಾತಾಡಿದ್ದೀನಿ ಅಲ್ಲ ಸೌಮ್ಯ? ನನ್ನ ನಿನ್ನ ಮಧ್ಯೆ ಯಾರು ಬಂದರೂ ನಂಗೆ ಇಷ್ಟ ಆಗಲ್ಲ. ಅದಕ್ಕೆ ಒಂದು ಪ್ಲಾನ್ ಮಾಡಿದ್ದೀನಿ. ಮೊದಲು ನೀಲನ್ನ ಮದುವೆ ಆಗೋದು, ಆಮೇಲೆ ಅವಳು ಕತ್ತು ಹಿಡಿದು ಏನು ಮಾಡಿಲ್ಲಪ್ಪ, ಬರೀ ಅಡ್ಡ ಹಾಕಿದೆ ಅಷ್ಟೇ. ಯಾರು ಸೋದೆ ಬಿಡ್ತೀನಿ? ಯಾಕೆ ಅಡ್ಡ ಹಾಕ್ತೆ? ಸುಮ್ಮನೆ ಅಪ್ಪ, ತಮಾಷೆಗೆ, ರೇಗ್ಸೋಕೆ. ಕತ್ತೆ, ನನಗೆ ರೈಲ್ ಹಚ್ಚಿಸ್ತೀಯ? ನೀನಪ್ಪನ ನಾನಪ್ಪನ? ತಲೆ ಸ್ವಾಮಿನ ಹೆಸರು ಬಾಯಲ್ಲಿ ಬಂದ ನಾಲ್ಗಿ ಕಟ್ಟಿಸ್ಬಿಡ್ತೀನಿ. ಫೋನ್ ಮಾಡಿದ್ರೆ ಕೈ ಕಟ್ಟಿಸ್ಬಿಡ್ತೀನಿ. ಸೌಮ್ಯ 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 ಯಾಕೋ ನನ್ನ ಮಾತು ಕೇಳಿದೆ ನನ್ನ ಹತ್ರ ಈಗ ಒದೆ ತಿಂತೀಯ? ನನಗಿರೋನು ನೀನೊಬ್ಬನೇ ಮಗ ಕಣೋ. ಸೋಮಿನ ಹಿಂದೆ ನೀನು ಹೋಗ್ಬಿಟ್ರೆ ನನಗೆ ಯಾರೋ ಗತಿ. ಬೇಡ ಮಗನೇ, ಹುಚ್ಚಾಟ ಬಿಡು. ಅಮ್ಮಾಜಿ ಮೇಲೆ ಸವಾಲಾಕಿ ಊರಿಗೆ ಬಂದಿದ್ದೀನಿ. ನನ್ನ ಹೆಸರು ಮರ್ಯಾದೆ ಉಳಿಸೋ. ಕಡೆಗೂ ನನ್ನ ನೀಲಿನ ಮೀಟ್ ಆದೆ. ವಾವ್, ಕಂಗ್ರ್ಯಾಚುಲೇಷನ್ಸ್ ಮೈ ಸನ್. ಈಗ ನಿನ್ನ ನಮ್ಮ ವಂಶದ ಗಂಡು ಅಂತ ಒಪ್ಕೊಂಡೆ ಕಂಡ. ದಿನದಿಂದ ದಿನಕ್ಕೆ ನನಗೆ ಅರ್ಥ ಆಗ್ತಿದೆ ನೀಲನ್ನ ನಾನು ಎಷ್ಟು ಪ್ರೀತಿಸ್ತಿದ್ದೀನಿ ಅಂತ. ಡ್ಯಾಡ್, ನೀಲ ನನ್ನನ್ನು ಮರೆಯೋಕೆ ತುಂಬ ಕಷ್ಟಪಡ್ತಿದ್ದಾಳೆ. ಅವಳ ಕಷ್ಟ ನೋಡಿ ನನಗೇನು ಅನ್ನಿಸ್ತು ಗೊತ್ತಾ? ಅವಳ ಕಷ್ಟ ನೋಡಿ ಅವಳನ್ನ ತಕ್ಷಣ ಮದುವೆ ಆಗ್ಬಿಡ್ಬೇಕು ಅಂತ ಅನಿಸ್ತು ತಾನೆ? ಆಗ್ಬಿಡ್ಲಾ? ಒಳ್ಳೆ ಕೆಲಸ. ಇಲ್ಲ ಚಿಕ್ಕು, ನಾನು ಸತ್ತೋದ್ರೆ ಎಲ್ಲರ ಪ್ರಾಬ್ಲಮ್ ಒಟ್ಟಿಗೆ ಸಾಲ್ವ್ ಆಗುತ್ತೆ ಅಂತ ಅನಿಸ್ತು. ಮಾತಾಡ್ಬೇಕಾದ್ರೆ ಮೈ ಮೇಲೆ ಎಚ್ಚರ ಇರ್ಲಿ ತೇಜು. ನನ್ ಪಾಲದ ಲೆಕ್ಕಕ್ಕಿರೋದು ನೀನೊಬ್ಬನೇ ಮಗ. ನೀಲನ್ನ ಮದುವೆ ಆದ್ರೆ ನಮ್ಮನ್ ಕಳ್ಕೊಂತೀಯ. ಆ ಲೆಕ್ಕನೇ ನನ್ನನ್ನ ಕಷ್ಟಕ್ಕೆ ಸಿಕ್ಕಿಸ್ತಿದೆ ಅಮ್ಮಾಜಿ. ನಾನು ನನಗೋಸ್ಕರ ಬದುಕಬೇಕಾ ನಿಮ್ಗೋಸ್ಕರ ಬದುಕಬೇಕಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನನಗೋಸ್ಕರ ಬದುಕಿದ್ರೆ ನನ್ನ ಪಾಲಿಗೆ ನೀಲ ಸಿಗ್ತಾಳೆ, ಬೇರೆಯವರು ಸತ್ತಂಗಾಗ್ತಾರೆ.
ನಿಮ್ಗಳಿಗೋಸ್ಕರ ಬದುಕಬೇಕು ಅಂದ್ರೆ ನೀಲ ಇಲ್ಲದೆ ನಾನು ಸತ್ತಿರ್ತೀನಿ, ನೀವುಗಳೆಲ್ಲ ಸುಖವಾಗಿರ್ತೀರಾ. ಮುಚ್ಚ, ನೀನ್ ಸತ್ರೆ ನಾವೆಲ್ಲ ಹೇಗೋ ಸುಖವಾಗಿರಕ್ಕಾಗುತ್ತೆ? ಸದ್ಯ ನನ್ನ ಮಗ ನೀಲನ್ನ ಮದುವೆ ಆಗ್ಲಿಲ್ಲ ಅಂತ ಅಮ್ಮಾಜಿ ಖುಷಿಯಾಗಿರ್ತಾರೆ. ನೀಲ ಕಾರಣಕ್ಕೆ ದೇವ್ರಂತ ಅತ್ತಿಗೆಗೆ ತೊಂದರೆ ಕೊಡೋದು ತಪ್ಪುತ್ತೆ. ಕರೆಕ್ಟಾಗಿ ಹೇಳ್ದೆ ಕಣ. ಇಷ್ಟು ವರ್ಷಗಳಿಂದ ಮಾನ ಮರ್ಯಾದೆ ಸಂಸ್ಕಾರ ಅಂತ ಹೆದರಿ ಹೆಜ್ಜೆ ಇಡ್ತಿದ್ ನೀಲ ತಂದೆ ನೆಮ್ಮದಿಯಾಗಿರ್ತಾರೆ. ಕಡೆಗೊಂದಿನ ನಾನು ಪ್ರೀತಿಸ್ತಿರೋ ನೀಲ ನನ್ನನ್ನು ಮರೆತು ಬೇರೆಯವ್ರನ್ನ ಕಟ್ಕೊಂಡು ಸುಖವಾಗಿರ್ತಾಳೆ. ನನ್ನಿಂದ ಇಷ್ಟೆಲ್ಲ ಜನಗಳಿಗೆ ತೊಂದರೆ ಆಗ್ತಿರ್ಬೇಕಾದ್ರೆ ನಾನು ಬದುಕಿರ್ಬೇಕಾ? ಹೆಣ್ಣು ಹೊನ್ನು ಮಣ್ಣು ನಮ್ಮ ಹತ್ರ ಇರೋವರೆಗೂ ಮಾತ್ರ ವ್ಯಾಮೋಹ ಇರುತ್ತೆ. ಒಂದ್ಸರಿ ಅದು ನಮ್ ಕೈ ಬಿಟ್ಟು ಬೇರೆ ಕೈಗೆ ಹೋದ್ರೆ ಆಟೋಮೆಟಿಕ್ ಆಗಿ ವ್ಯಾಮೋಹ ಕಡಿಮೆ ಆಗುತ್ತೆ. ನಾನು 15 ವರ್ಷ ಫಾರಿನಲ್ಲಿದ್ದಾಗಲೂ, ನಿನ್ನ ಮಗ 5 ವರ್ಷ ಫಾರಿನಲ್ಲಿದ್ದಾಗಲೂ ನಿನ್ನ ಪ್ರೀತಿ ವ್ಯಾಮೋಹ ಕಡಿಮೆ ಆಗ್ಲಿಲ್ಲವಲ್ಲ ಶ್ರಮ. ಕೈಲಿದ್ದಾಗ ಮಾತ್ರ ಇರೋದು ವ್ಯಾಮೋಹ, ಕೈಲಿ ಇಲ್ಲದೆ ಇದ್ದಾಗ್ಲೂ ಇರೋದೇ ಪ್ರೀತಿ. ತೇಜು ಪ್ಲೀಸ್, ನಮ್ಗೆ ಯಾರಿಗೂ ಟೈಮ್ ಸರಿ ಇಲ್ಲ, ಸಾಯೋ ಮಾತಾಡಬೇಡಿ. ಹಾಗಾದ್ರೆ ನೀನು ಬೇರೆಯವನ್ನ ಮದುವೆ ಆಗೋದನ್ನ ನಾನು ಸುಮ್ಮನೆ ನೋಡ್ತಿರ್ಬೇಕಾದ್ಕೆ? ಅಂದ್ರೆ ನೀಲುಗೆ ಕೊನೆಗೂ ಮದುವೆ ಫಿಕ್ಸ್ ಆಗೋಯ್ತಾ? ಕೃಷ್ಣ ಪ್ರಸಾದ್ ನಮ್ಮ ಹತ್ರ ಮಗಳಿಗೆ ಬೇಗ ಮದುವೆ ಮಾಡಿಸ್ತೀವಿ, ಅದ್ರಲ್ಲೂ ನಿಮ್ಮ ಪ್ರತಿಸ್ಪರ್ಧಿ ನಿಮ್ಮ ಹಿತಶತ್ರು ರಾಜಶೇಖರ್ ಮಗನ್ನೇ ಮದುವೆ ಮಾಡಿಸ್ತೀವಿ ಅಂತ ಚಾಲೆಂಜ್ ಮಾಡಿದ್ರು, ನೆನಪಿದ್ಯಾ ದೇವ್? ಅದ್ಕೆ ನಿಮ್ಮ ಕೃಷ್ಣ ಪ್ರಸಾದ್ ಆಟಕ್ಕೆ ಪಾಪ ಮಗು ನೀಲ ಬಲಿ ಆಯ್ತಾದೆ. ಆ ರಾಜಶೇಖರ್ ಮಗ ಒಳ್ಳೆಯವನಲ್ಲ ಅದಕ್ಕೆ. ಅಂತೂ ಇಂತೂ ಈ ಪ್ರಪಂಚದಲ್ಲಿ ನಿಮ್ಮ ಅಮ್ಮಾಜಿ ಒಬ್ಬಳು ಮಾತ್ರ ಸುಖವಾಗಿರ್ತಾಳೆ ತೇಜು. ಮಿಕ್ಕಿದವರೆಲ್ಲರೂ ಕಣ್ಣೆದುರಿಗೆ ಮಣ್ಪಾಲಾದ್ರೂ ಬೇಸರ ಇಲ್ಲ. ಕಣ್ಣೀರು ಹಾಕೋದೇ ನಿನ್ನ ಹಣೆಯಲ್ಲಿ ಬರ್ದಿದ್ರೆ ಅನುಭವಿಸು. ನಿಮ್ಮ ಅಪ್ಪ ಅಮ್ಮನೇ ನಿನಗೆ ಸಪೋರ್ಟ್ ಮಾಡಲಿಲ್ಲ ಅಂದಮೇಲೆ ನೀಲು ವಿಷಯದಲ್ಲಿ ನಾನೇನು ಮಾಡೋಕ್ಕಾಗಿಲ್ಲ ಮಗನೆ. ಅಮ್ಮಾಜಿ ಸಾವುಕಾರರಿಂದ ಕಣ್ಣು ಮುಚ್ಕೊಂಡು ತಪ್ಪುದಾರಿಲಿ ಹೋಯ್ತಾ ಇಮಿ, ತಪ್ಪಕ್ಕೆ ಶಿಕ್ಷೆ ಅನುಭವಿಸ್ತೀವಿ ಬಿಡು. ಯಾಕೆ ಎಲ್ರು ತೇಜು ನಳಿಸ್ತಿದ್ದೀರಾ? ಅವನ್ ಏನ್ ಕೇಳ್ತಾನೋ ಅದನ್ನ ತೆಕ್ಕೊಡಿ. ಅಳ್ಬೇಡ ಕಣೋ ತೇಜು, ಹೇಳೋ, ನಂಗೆ ಹೇಳೋ, ಏನ್ ಬೇಕು ಹೇಳು, ನಾನು ತಂದ್ಕೊಡ್ತೀನಿ. ಫ್ರೆಂಡ್, ತೇಜು ಏನ್ ಕೇಳ್ತಿದ್ದಾನೆ ಅಂತ ನಿಂಗೇನಾದ್ರೂ ಗೊತ್ತಾ? ಫ್ರೆಂಡ್, ನಾನು ಪೆದ್ದ ಅಲ್ಲ ಅಂತ ನೀನ್ ನಂಗೆ ಹೇಳಿದ್ಯಲ್ಲ, ತೇಜುಗ್ ಏನ್ ಬೇಕೋ ಅದನ್ನ ಕೊಡ್ಸೋಕೆ ನಂಗೆ ಗೊತ್ತಾಗತ್ತಾ? ಅಳ್ಬೇಡ ಕಣೋ ತೇಜು, ನಾನು ಬೇಗ ತಂದ್ಕೊಡ್ತೀನಿ. ನಿನಗೇನ್ ಬೇಕು ಸರಿಯಾಗಿ ಹೇಳೋ. ನಾನು ಏನು ಕೇಳಿದ್ರು ತಂದ್ಕೊಡ್ತೀಯ ಅಮ್ಮಣ್ಣ? ಗಾಡ್ ಪ್ರಾಮಿಸ್ ತಂದ್ಕೊಡ್ತೀನಿ. ಅಮ್ಮಾಜಿ ಬೇಡ ಅಂದ್ರೆ? ಅಮ್ಮಾಜಿನ ಡಮ್ ಅನ್ಸ್ಬಿಡ್ತೀನಿ. ನನ್ನ ಹತ್ರ ಪಿಸ್ತೂಲ್ ಇದೆ. ನನಗೆ ಧೈರ್ಯ ತುಂಬಕ್ಕೆ ನೀನೊಬ್ಬ ಸಾಕು ಅಮ್ಮೈ. ಅಮ್ಮಾಜಿ, ನನಗೆ ನೀಲ ಬೇಕೇ ಬೇಕು. ನಾನು ಅವಳನ್ನ ಮದುವೆ ಆಗ್ತೀನಿ. ಅಮ್ಮಾಜಿ, ನನಗೆ ನೀಲ ಬೇಕೇ ಬೇಕು. ನಾನು ಅವಳನ್ನ ಮದುವೆ ಆಗ್ತೀನಿ. ಏನಂದೆ? ಇನ್ನೊಂದ್ಸಲ ಹೇಳು. ಐ ಲವ್ ನೀಲಾ. ನಾನು ಅವಳನ್ನ ಮದುವೆ ಹಾಗೆ ಆಗ್ತೀನಿ. ಯಾವ ಪ್ರೀತಿನ ನಾನು ಜೀವನ ಅಂತ ಅಂದ್ಕೊಂಡಿದ್ದೀನೋ ಅದನ್ನು ಕತ್ತಿ ಆಡಿಸ್ಬೇಡಿ ಅಮ್ಮಾಜಿ. ನಮ್ಮ ಭಾವನೆಗಳ ಜೊತೆ ಆಟ ಆಡಿ ನಮ್ಮ ಸಂತೋಷನ ಹಾಳು ಮಾಡಬೇಡಿ. ನಿಮ್ಮ ದುರಹಂಕಾರನೇ ನಿಮ್ಮ ದೊಡ್ಡ ಶಕ್ತಿ ಅಂತ ನೀವು ಅಂದ್ಕೊಂಡಿದ್ದೀರಾ, ಆದರೆ ಅದೇ ನಿಮ್ಮ ದೊಡ್ಡ ಶತ್ರು. ನಿಮ್ಮ ಇಷ್ಟದ ಪ್ರಕಾರ ಚಲಿಸೋಕೆ ನಾವು ಚದುರಂಗದ ದಾಳಗಳಲ್ಲ ಅಮ್ಮಾಜಿ. ಪ್ರತಿಯೊಂದು ಆಟದಲ್ಲೂ ನೀವು ಗೆಲ್ಲಲೇಬೇಕು ಅಂತ ಹೋದ್ರೆ ಅದನ್ನ ಆಟ ಅನ್ನಲ್ಲ, ಅದೃಷ್ಟ ಅಂತಾರೆ. ಸೋಲೋ ಗೆಲುವು ಆಟ ಆಡಕ್ ಬಿಡಿ, ನಮ್ಮ ಜೀವನನ ರೂಪಿಸ್ಕೊಳಕ್ ಬಿಡಿ. ಸೋತ್ರು ಸಂತೋಷ, ಗೆದ್ರು ಸಂತೋಷ. ಯಾಕೆ ಅಂದ್ರೆ ನಮ್ಮ ಆಟನ ನಾವು ಆಡ್ತಿದೀವಿ ಅನ್ನೋ ಸಮಾಧಾನ ನಮಗಿರುತ್ತೆ. ಅಮ್ಮಾಜಿ, ನಾನು ನೀಲುನ ಮದುವೆ ಆಗೇ ಆಗ್ತೀನಿ. ಈ ಮನೆಗೆ ಅವಳನ್ನ ಕರ್ಕೊಂಡು ಬಂದೇ ಬರ್ತೀನಿ. ಎಷ್ಟು ದೊಡ್ಡ ಗಲಾಟೆ ಆದ್ರೂ ಅದಕ್ಕೆ ನಾನು ರೆಡಿ ಇದ್ದೀನಿ. ಪ್ರೀತಿಯಿಂದ